ಎಲ್ಲರಿಗೂ ನಮಸ್ಕಾರ. ಮೈ ಫುಡ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಂ ಒಂದೇ ಜಗದ್ಗುರು. ಸ್ನೇಹಿತರೆ, ಎಲ್ಲರಿಗೂ ಗುರು ಪೂರ್ಣಿಮೆಯ ಶುಭಾಶಯಗಳು. ಜಗತ್ತಿಗೆ ಗುರುವಾಗಿರುವಂಥ ಶ್ರೀಕೃಷ್ಣನ ಒಂದು ಅನುಗ್ರಹಕ್ಕಾಗಿ ಶ್ರೀ ಕೃಷ್ಣಾಷ್ಟಕಂ ಹೇಳ್ಕೊಡಕ್ಕಂತೀನಿ ಸ್ನೇಹಿತರೆ. ನಾನು ಅರ್ಥ ಸಹಿತವಾಗಿ ತಪ್ಪದೆ ಎಲ್ಲರೂ ಕೇಳ್ರಿ. ಜನ್ಮ ಜನ್ಮದ ಪಾಪವನ್ನು ನಾಶ ಮಾಡುವಂಥ ಒಂದು ಅದ್ಭುತವಾಗಿರುವಂಥ ಸ್ತೋತ್ರ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಕುಟುಂಬಸ್ಥರಿಗೆ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮೊದಲನೇ ಸಾರಿ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ ಬರೀ ಶ್ರೀ ಕೃಷ್ಣಾಷ್ಟಕಂ ಮತ್ತು ಅದರ ಅರ್ಥ ಯಾವ ಥರ ಇದೆ ಅಂತ ನೋಡೋಣ. ಈಗ ಶ್ರೀ ಕೃಷ್ಣಾಷ್ಟಕಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ವಸುದೇವನ ಮಗನಾದ ಸದಾ ದೇವಕಿಗೆ ಪರಮಾನಂದವನ್ನು ಕೊಡುವ ಕಂಸ ಚಾಣೂರರನ್ನು ನಾಶ ಮಾಡಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು. ಅತಸಿ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ಅತಸಿ ಪುಷ್ಪದಂತಿರುವ ಹಾರ ಗೆಜ್ಜೆಗಳಿಂದ ಅಲಂಕೃತನಾದ ರತ್ನಗಳಿಂದ ಕೂಡಿದ ಬಳೆಗಳನ್ನು ಎರಡೂ ಭುಜಗಳಲ್ಲಿ ಹೊಂದಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಕುಟಿಲಾಲಕ ಸಂಯುಕ್ತಂ ಪೂರ್ಣಚಂದ್ರನಿಭಾನನಂ ವಿಲಸತ್ಕುಂಡಲಾಧಾರಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ಗುಂಗುರು ಕೂದಲುಗಳು, ಮುಖದ ಸುತ್ತ ಉಂಗುರಗಳಂತೆ ಇರುವ ಓಲೆಗಳಿರುವ ಮುಖವು ಪೂರ್ಣಚಂದ್ರನಂತೆ ಕಾಂತಿಯುತವಾಗಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಮಂದಾರಗಂಧ ಸಂಯುಕ್ತಂ ಚಾರುಹಾಸಂ ಚತುರ್ಭುಜಂ ಬರ್ಹಿ ಪಿಂಚಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ಮಂದಾರ ಪುಷ್ಪದಂತೆ ಸುಗಂಧಭರಿತನಾದ ಸಂತಸವನ್ನು ತರುವ ನಗುವಿರುವ 4 ಭುಜಗಳಿರುವ ನವಿಲಿನ ಗರಿಯನ್ನು ಕಿರೀಟದ ಮೇಲೆ ಧರಿಸಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಉತ್ಫುಲ್ಲ ಪದ್ಮಪತ್ರಾಕ್ಷಂ ನೀಲಜೀಮುತ ಸನ್ನಿಭಂ ಯಾದವಾನಾಂ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ಏನಂತ ನೋಡೋಣ. ಪೂರ್ಣವಾಗಿ ಅರಳಿರುವ ಕಮಲದಂತೆ ಕಣ್ಣುಗಳಿರುವ ನೀಲಿಯ ಮೋಡಗಳನ್ನು ಹೋಲುವ ಯಾದವ ವಂಶದ ಕಿರೀಟದ ರತ್ನದಂತಿರುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ರುಕ್ಮಿಣೀ ಕೇಳಿ ಸಂಯುಕ್ತಂ ಪೀತಾಂಬರ ಸುಶೋಭಿತಂ ಅವಾಪ್ತ ತುಳಸೀ ಗಂಧಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ರುಕ್ಮಿಣಿಯನ್ನು ಸದಾ ಪ್ರೀತಿಸುತ್ತಾ ಜೊತೆಗಿರುವ ಪೀತಾಂಬರವನ್ನು ಧರಿಸುವ ತುಳಸಿಯ ಲೇಪನ ಮಾಡಿಕೊಳ್ಳುವ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಗೋಪಿಕಾನಾಂ ಕುಚದ್ವಂದ್ವ ಕುಂಕುಮಾಂಕಿತ ವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ. ಈಗ ಇದರ ಅರ್ಥ ನೋಡೋಣ. ಗೋಪಿಕಿಯರಿಗೆ ಪ್ರಿಯನಾದ ಹೃದಯ ಭಾಗದಲ್ಲಿ ಕುಂಕುಮದ ಗುರುತಿರುವ ಎಲ್ಲ ಸೌಭಾಗ್ಯಗಳಿಗೂ ಕಾರಣನಾದ ಜಗತ್ತಿನ ಗುರುವಾದ ಶ್ರೀಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಶ್ರೀವಾತ್ಸಾಂಕಂ ಮಹೋರಸ್ಕಂ ವನಮಾಲಾ ವಿರಾಜಿತಂ ಶಂಖಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಂ ಕೃಷ್ಣಂ ವಂದೇ ಜಗದ್ಗುರುಂ.
ಈಗ ಈ ಒಂದು ಅರ್ಥ ನೋಡೋಣ. ಲಕ್ಷ್ಮಿಯನ್ನು ಹೃದಯದಲ್ಲಿ ಧರಿಸಿದ ಮಂಗಳಕರನಾದ ಹೂಮಾಲೆಯಿಂದ ರಾರಾಜಿಸುವ ಶಂಖ ಚಕ್ರಗಳನ್ನು ಧರಿಸಿದ ಜಗತ್ತಿನ ಗುರುವಾದ ಕೃಷ್ಣನಿಗೆ ನಮಿಸುವೆನು ಅಂತ ಅರ್ಥ. ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಪಠೇತ್ ಕೋಟಿ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ. ಈ ಪವಿತ್ರವಾದ ಕೃಷ್ಣಾಷ್ಟಕವನ್ನು ಪ್ರಾತಃ ಕಾಲದಲ್ಲಿ ಸದಾ ಪಠಿಸಿ ಭಕ್ತಿಯಿಂದ ಸ್ಮರಿಸುವವನ ಜನ್ಮಾಂತರದ ಕೋಟಿ ಪಾಪಗಳು ನಾಶವಾಗುತ್ತವೆ ಅಂತ ಅರ್ಥ. ನೋಡಿದ್ರಲ್ಲ ಎಷ್ಟು ಅರ್ಥಪೂರ್ಣವಾದಂಥ ಒಂದು ಸ್ತೋತ್ರ ಅಂತ. ತಪ್ಪದೆ ಎಲ್ಲರೂ ಹೇಳಿ ಆ ಕೃಷ್ಣನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಸ್ನೇಹಿತರೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಭೇಟಿಯಾಗೋಣ ಅಂತ.